ಕಾಡುವೆಯೋ ಏ ವಿಧಿ ಸಾಕಿನ್ನು ಜೀವನವು ಕೊನೆಗಾಣಿಸದೆ ನೀ ಕೊನೆಗಾಣಿಸದೆ ನೀ ಹೇ ಪರಮಾತ್ಮ ಕೃಷ್ಣ ಚೌಕಸಾಗರದೊಳಗೆ ಏಕೆನ್ನ ನೂಕಿದೆ ಚೌಕಸಾಗರದೊಳಗೆ ಏಕೆನ್ನ ನೂಕಿದೆ ಸಾಗಿನ್ನು ಜೀವನವು ಕೊನೆಗಾಣಿಸುಗರಿಯೇ ಪರಮಾತ್ಮ ವಾಸುದೇವ ಸಾಕಿನ್ನು ಜೀವನವು ಕೊನೆಗಾಣಿಸುವರಿಯೇ ಚೌಕಸಾಗರದೊಳಗೆ ಏಕೆನ್ನ ನೂಕಿದೆ ವಾಸುದೇವ ಹರಿಯು ಕೇಳಿದ ಎನ್ನ ಜನನದ ರಹಸ್ಯವಾ ಹರಿಯು ಕೇಳಿದ ಎನ್ನ ಜನನದ ರಹಸ್ಯವಾ ಕುಂತಿದೇವಿಯು ನನ್ನ ಜನನಿಯನ್ನುವ ಪರಿಯ ಮಾತೆಯನು ಮಮಕಾರದಿ ಮಾತನಾಡಿಸಲೆಂದು ಮಾತೆಯನು ಮಮಕಾರದಿ ಮಾತನಾಡಿಸಲೆಂದು ಮನವು ಕಾತರಿಸುತ್ತಿದೆ ದ್ವೇಷವನ್ನು ತ್ಯಜಿಸಿ ಮನವು ಕಾತರಿಸುತ್ತಿದೆ ದ್ವೇಷವನ್ನು ತ್ಯಜಿಸಿ ಶೋಕಸಾಗರದೊಳಗೆ ಏಕೆಂದಿದೆ ಸಾಗಿ ಜೀವನ ಕೊನೆಗಾಣಿಸುಗರಿಯೇ ಶ್ರೀಗರಿ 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 ಪರಮಾತ್ಮನು ಹೇಳಿದ ಸ್ಥಾನವು ಇದೆ. ಇಲ್ಲಿ ನನ್ನ ಜನ್ಮ ರಹಸ್ಯ ತಿಳಿಯುವುದೆಂದು ಹೇಳಿದನು. ಹೇ ಭಗವಾನ್ ಭಾಸ್ಕರ, ಆ ರಹಸ್ಯವನ್ನು ನೀನು ತಿಳಿದಿರಲೇಬೇಕು. ಸೂತನೆಂಬ ಅಂಧಕಾರದಿಂದ ನನ್ನನ್ನು ಉದ್ಧಾರ ಮಾಡು. ಓಂ ನಮೋ ನಮಸ್ತೆ ಕುಮುದ ಹರಿವರೇಣ್ಯಂ ನಮೋ ನಮಸ್ತೆ ಕುಮುದ ಹರಿವರೇಣ್ಯಂ ನೈಜ ರಶ್ಮಿಗಳಿಂ ವಿಶ್ವವನು ಬೆಳಗೋ ತೇಜಗ ಪುಂಜಾರವಿಂದ ಪಾಯಿಮಾ ನೈಜ ರಶ್ಮಿಗಳಿಂ ವಿಶ್ವವನು ಬೆಳಗೋ ತೇಜಗ ಪುಂಜಾರವಿಂದ ಪಾಯಿಮಾ ಸಪ್ತಾಶ್ವರತಮಾರೂಢಂ ಛಾಯಪ್ರಿಯಂ ಸಪ್ತಾಶ್ವರತಮಾರೂಢಂ ಛಾಯಪ್ರಿಯಂ ಶಾಶ್ವತ ಕಿರಣಗಳ ಸಾಚಿರ ಪಾದನೆ ಪಾಯಿಮಾ ಶಾಶ್ವತ ಕಿರಣಗಳ ಸಾಚಿರ ಪಾದನೆ ಪಾಯಿಮಾ ಸಾಚಿರ ಪಾದನೆ ಪಾಯಿಮಾ ಸಾಚಿರ ಪಾದನೆ ಪಾಯಿಮಾ ಕಂದ ಕುಮಾರ ಕಂದ
ಅಮ್ಮ ಕುಂತಿ ಅಮ್ಮ ಕಂದ ಅಮ್ಮ ಕುಮಾರ ಕಂದ ಹಡೆದ ಮಾತೆಯು ಹೌದು ಕಂದ, ಅಮ್ಮ ನಾನೇ ನಿನ್ನ ಹೆತ್ತ ತಾಯಿ. ಕುಮಾರ ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆಯು ನದಿಯೊಳಗೆ ನೂಕಿದೆ ಅಮ್ಮ ಮಾತೆಯೇ ಮಮತೆಯು ನದಿಯೊಳಗೆ ನೂಕಿದೆ. ನನ್ನ ಅಪರಾಧವನ್ನು ಕ್ಷಮಿಸು ಕಂದ, ಈ ಮಾತೆಯನ್ನು ವಂದಿಸು. ಜನಿಸಿದ ಕ್ಷಣ ಕರುಣೆ ತೋರೆದು ಕರುಣೆ ತೋರೆದು ಜನಿಸಿದ ಕ್ಷಣ ಕರುಣೆ ತೋರೆದು ಜಲದೊಳಗೆಯುವ ಕೈಯಲು ಜನನಿ ಜನಿಸಿದ ಕ್ಷಣ ಕರುಣೆ ತೋರೆದು ಜಲದೊಳಗೆದು ಗೈಯಲು ಕಂದನೆ ನಿಧಿ ಅಂದು ನಿನಗೆ ಕಂದನೆ ನಿಧಿ ಅಂದು ನಿನಗೆ ನಾನು ಇದಪರಾಧವೇನು ನಾನು ಗೈದ ಪರಾಧವೇನು ನೂಕಿದೆ ಮಾತೆಯೇ ಮಮತೆಯು ನದಿಯೊಳಗೆ ನೂಕಿದೆ. ನನ್ನ ಅಪರಾಧವನ್ನು ಕ್ಷಮಿಸು, ಈ ಮಾತೆಯನ್ನು ವಂದಿಸು. ಬಾಲ್ಯದಿಂದಲೂ ಅಲೆದೆನು ಮಂದಭಾಗ್ಯಂತೆ ನಾನು ಬಾಲ್ಯದಿಂದಲೂ ಅಲೆದೆನು ಸೂತನೆಂಬ ನಿಲ್ದನೆಯಳು ಮುಳುಗಿ ಮಗಳನ್ನು ಪರಮಾತ್ಮ ಅಮ್ಮ ಅಯ್ಯೋ ಜನಕರಾರೋ ಎಂದು ಕಂಬನಿಗರೆದೆನು ಎಂದು ಕಂಬಗರೆದೆನು ಅಮ್ಮ ಅಮ್ಮ
ನದಿಯೊಳೇಕೆ ನುಗ್ಗಿದೆ ಮಾತೆಯೇ ಮಮತೆ ಇರು ನದಿಯೊಳೇಕೆ ನುಗ್ಗಿದೆ ಕೀರ್ತಿ ಎಂತಹ ಕೀರ್ತಿಯಮ್ಮ ನನ್ನದು. ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ನಿನಗೆ ಮಾಡಿದ ಅಪರಾಧವಾದರೂ ಏನು ತಾಯಿ? ಅಲ್ಲಿರುವ ಜಲಚರಗಳು ಕೂಡ ಈ ಪಾಪಿಯ ದೇಹವನ್ನು ತಿನ್ನದೇ ಬಿಟ್ಟರು. ಅಮ್ಮ ಅಮ್ಮ, ಕಾಡಿನಲ್ಲಿರುವ ಕ್ರೂರ ಮೃಗಗಳು ಕೂಡ ತಮ್ಮ ಮರಿಗಳನ್ನು ಎಷ್ಟೋ ಪ್ರೀತಿಯಿಂದ ಸಲಹು. ಹೀಗಿರುವಾಗ ಮನುಷ್ಯ ಮಾತನಾದ ನಾನು ನಿನಗೆ ಮಾಡಿದ ಅಪರಾಧವಾದರು ಏನು ತಾಯಿ? ನಿನ್ನ ಸಹಿತ ಇಡೀ ಪ್ರಪಂಚವೇ ನನ್ನನ್ನು ಸೂತ ನೀಚ ಹೀನ ಕುಲದವನೆಂದು ಯಾರಿಸುತ್ತಿದ್ದಾಗ ನಿನ್ನ ಒಂದೇ ಒಂದು ಮಾತಿನಿಂದ ಇವೆಲ್ಲವನ್ನೂ ಬಗೆಹರಿಸಬಹುದಾಗಿದ್ದ ನೀನು ಏಕಮ್ಮ ಸುಮ್ಮನಾದೆ? ಏಕೆ ತಾಯಿ? ನನ್ನ ಪ್ರಶ್ನೆಗಳಿಗೆ ನಿನ್ನ ಬಳಿ ಉತ್ತರವಿಲ್ಲವೇ? ಹೋಗಲಿ ಬಿಡು ತಾಯಿ, ನಾನು ಹತಭಾಗ್ಯ. ನನ್ನ ಕರ್ಮಕ್ಕೆ ನೀನೇನು ಮಾಡುವೆ? ಈ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಸುಕೃತಶಾಲಿಗಳು? ಈ ಪಾಪಿ ಕಣ್ಣನಿಗೆ ಅಂತಹ ಭಾಗ್ಯವೆಲ್ಲಿಂದ ಬರಬೇಕು ತಾಯಿ? ಕುಮಾರ ಮಗನೇ ಶೋಲದಂತಿಹುದು ಕರುಳರಿದು ಹೊರಬರುವ ವೇಳೆ ಸಹಿಸಲಾರದ ಅಳಬೇಡ ತಾಯಿ, ಅಳಬೇಡ. ಜರಿಯದಿರು ಬೇಡ ತಾಯಿ, ಜರಿಯದಿರು ಮಗನೇ, ಜರಿಯದಿರು ನಿಂದನೆಯಂ ಸಹಿಸಿ ನಿಂದನೆಯಂ ಸಹಿಸಿನ ಜಗದಳು ನಿಂದನೆಯಂ ಸಹಿಸಿನ ತಾಯಿ ಜರಿಯದಿರು
ನಾನು ನಿನ್ನದೆಷ್ಟು ನೊಂದೆಯು ಕಂದ ಜನಿಸಿ ನೀನು ಹೀಗೆಲ್ಲ ಮಾತನಾಡಬಾರದು ಕಂದ. ಮೊದಲೇ ನೊಂದವೆಂದು ಹೋಗಿರುವ ಈ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೋಲದಂತೆ ನನ್ನ ಹೃದಯವನ್ನೇ ಹಿರಿಯುತ್ತಿರುವುದು. ನಾನು ಬಾಲ್ಯದಲ್ಲಿರುವಾಗ ನಿನ್ನ ವಿಚಾರದಲ್ಲಿ ಮಾಡಿದ ಅಪರಾಧವನ್ನು ಯಾರಲ್ಲಿಯೂ ಹೇಳಿಕೊಳ್ಳಲಾರದೆ ಅದೆಷ್ಟು ನೊಂದಿನು ಅದೆಷ್ಟು ಬೆಂದೆನೋ ಅದು ಆ ಪರಮಾತ್ಮನಿಗೆ ಗೊತ್ತು. ಸತ್ಯವಾಗಿಯೂ ನೀನು ಜೀವಿಸಿದ ವಿಚಾರ ಖಂಡಿತವಾಗಿ ನನಗೆ ತಿಳಿಯದು ಕಂದ. ಈಗ ತಾನೇ ಕೃಷ್ಣ ಪರಮಾತ್ಮನೆಂದು ತಿಳಿದು ನಿನ್ನನ್ನು ನೋಡುವ ಆತುರದಿಂದ ಕಾತುರದಿಂದ ಓಡೋಡಿ ಗಂಗಾ ತೀರಕ್ಕೆ ಬಂದಿರುವೆನು. ಸೋತ ನೀಚ ಕುಲದವನೆಂದು ಈ ಪಾಪಿ ಜನರಾಡುವ ನಿಂದನೆಯಿಂದ ಅದೆಷ್ಟು ಕುಗ್ಗಿ ಹೋದೆಯೋ. ಆ ನಿನ್ನ ಸಂಕಟ ವೇದನೆಗೆಲ್ಲ ಈ ನಿನ್ನ ತಾಯಿಯೇ ಕಾರಣ. ನನ್ನನ್ನು ಕ್ಷಮಿಸು ಕಂದ, ಕ್ಷಮಿಸು. ನೀನು ನನ್ನ ಹೆತ್ತ ಮಾತೆ. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆನು. ಇಷ್ಟು ದಿನಗಳ ಮೇಲಾದರೂ ಈ ಮಗನ ನೆನಪು ಬಂದಿದ್ದಲ್ಲ, ಕರುಣೆಯನ್ನು ತೋರಿದೆಯಲ್ಲ. ಈ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ? ಕರುಣ ಕುಮಾರ ಕಂದ ಕಂದ
ಆಗಿ ಹೋಯಿತು. ಅದನ್ನೆಲ್ಲ ಮರೆತು ಬಿಡು. ಈಗಲಾದ್ರೂ ನನ್ನ ಜೊತೆ ಬಾ. ನಿನ್ನ ಸಹೋದರರ ಜೊತೆ ಸೇರಿ ಸುಖದಿಂದ ಬಾಳುವಂತೆ ಬಾ ಕರ್ಣ. ಅಮ್ಮ, ಈ ಕಣ್ಣನಂತಹ ನೀಚನಲ್ಲ ತಾಯಿ. ಇದೊಂದು ಮಾತನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳು, ಸಂತೋಷದಿಂದ ನಡೆಸಿಕೊಡುವುದು. ನಾನು ಬದುಕಿರುವವರೆಗೂ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ. ಹಾಗಲ್ಲ ಕರ್ಣ, ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆ ಎಂದು ತಿಳಿದುಕೋ. ಕೌರವರೊಡನೆ ಸೇರಿ ನಿನ್ನ ಸಹೋದರರಿಗೆ ಕೆಡಕ ನಡೆಸಬೇಡ. ಸಾವಿರಾತ್ರ ದಾನ ಮಾಡಕಂದ ಅವರ ನುಡಿಸು ಕುಮಾರ. ಅಮ್ಮ, ನೀನು ವೀರ ಮಾತೆ, ನೀನೇ ಹೇಳು ತಾಯಿ. ಹೊರೆದ ಆತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿತವಾಗಬೇಕಾಗಿರುವ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊನೆಪಾತಿಯಿಂದಲೂ ಕಡೆಯಾಗುವುದಿಲ್ಲ. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನಿಂತಹ ನೀಚನೇ ಎಂದು ಅಪಮಾನದ ತಲೆಬಾಗಿ ಶಪಿಸದಿಗರೆ ತಾಯಿ. ಅಮ್ಮ, ಇಂತಹ ಸಮಯದಲ್ಲಿ ವೀರಮಾತೆಯಾದ ನೀನೇ ಹಿತಬೋಧನೆ ಮಾಡುತ್ತಾಯಿ. ನಿಶ್ಚಯ ಕಂದ, ನಿಶ್ಚಯ. ನೀನು ಆಡುತ್ತಿರುವ ಮಾತುಗಳೆಲ್ಲ ಸತ್ಯ. ಆದರೆ ಪಾಂಡವರು ನಿನ್ನ ಬೆನ್ನ ಹಿಂದೆ ಬಿದ್ದ ಸಹೋದರರಲ್ಲವೇ? ಅವರನ್ನು ರಕ್ಷಿಸಬೇಕಾದದ್ದು ಹಿರಿಯವನಾದ ನಿನ್ನ ಧರ್ಮವಲ್ಲವೇ? ನೀವಾರು ಜನ ಸೇರಿ ಹಸ್ತಿನಾವತಿ ರಾಜ್ಯ ಭಾರ ಮಾಡುವುದನ್ನು ಈ ನಿನ್ನ ಹೆತ್ತ ತಾಯಿ ಕಣ್ತುಂಬ ನೋಡಿ ಸಂತೋಷ ಪಡಬಾರದೇ ಕರ್ಣ. ಅಮ್ಮ, ಇದುವರೆಗೂ ಆ ಸಹೋದರನೆಂಬ ಭಾವನೆಯೇ ನನ್ನಲ್ಲಿರಲಿಲ್ಲ. ಅದು ನನ್ನ ತಪ್ಪೆ ತಾಯಿ. ನೀನು ಎಳೆಯತನದಲ್ಲಿ ನಿಷ್ಕರುಣೆಯಿಂದ ಚಿವುಟಿ ಬಿಸಾಡಿದ ಸಸಿಯು ಪೋಷಿಸುವವರಿಲ್ಲದೆ ಒಣಗಿ ಹೋಗಿರುವುದು ಪುನಃ ಚಿಗುರಲು ಸಾಧ್ಯವೇ ತಾಯಿ? ಅಮ್ಮ, ಭಯವೆಂತು ಜನನಿ ನಿಮಗೆ ಶ್ರೀಹರಿಯು ಪಾಂಡವರ ನೆರವಿ ಅಲ್ಲು. ಭಯವೆಂತು ಜನನಿ ನಿಮಗೆ ಶ್ರೀಹರಿಯು ಪಾಂಡವರ ನೆರವಿಗಿರು. ಭಯವೆಂತು ಜನನಿ ನಿಮಗೆ, ಭಯವೆಂತು ಜನನಿ ನಿಮಗೆ. ಅಮ್ಮ ತಾಯಿ, ಸ್ವಯಂವರದಿ ಶ್ರೀಹರಿಯೋ ಪಾತನಾ ಪರವಹಿಸಿ. ಅಮ್ಮ, ಸ್ವಯಂವರದಿ ಶ್ರೀಹರಿಯೋ ಪಾರ್ಥನಾ ಪರವಹಿಸಿ ದ್ರೌಪದಿಯ ಪಾಂಡವರ ಪತ್ನಿಯಾಗಿಸಿದ. ಸಮರದಲ್ಲಿ ದುರುಳದರ ಸಂದನ ದೇವನು. ಅಮ್ಮ, ಸಮರದಲ್ಲಿ ದುರುಳದರ ಸಂದನ ದೇವನು ಸಿಗಿವ ತಂದೆಯ ತೋರಿ ಭೀಮನನ್ನು ಕಾಯ್ದ ಮಗ. ಸಿಗಿವ ತಂದೆಯ ತೋರಿ ಭೀಮನನ್ನು ಕಾಯ್ದ ಮಹಿಮ ಶ್ರೀಕೃಷ್ಣನು ನಿಮಗೆ ನೆರವಾಗಿರಲು. ಅಮ್ಮ, ಭಯವೆಂತು ಜನನಿ ನಿಮಗೆ ಶ್ರೀಹರಿಯು ಪಾಂಡವರ ನೆರವಿಗಿರಲು. ಭಯವೆಂತು ಜನನಿ ನಿಮಗೆ ಶ್ರೀಹರಿಯು ಪಾಂಡವರ ನೆರವಿಗೆ. ಬಿಡು ಚಿಂತೆ ಮನದಿ ಜನನಿ, ಬಿಡು ಚಿಂತೆ ಮನದಿ ಜನನಿ, ಬಿಡು ಚಿಂತೆ ಜನನಿ ಮನದಿ. ಅಂಬ, ಮಮ ಪ್ರಾಣಾಯಿ ಪಾಂಡುವೀಯಂ. ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿರುವಾಗ ಅವರ ಪ್ರಾಣಗಳಿಗೆ ಭಯ ಬೀಳುವುದಾಗಿ. ಬಿಡು ತಾಯಿ ನಿನ್ನ ಮನದ ವ್ಯಥೆಯನ್ನು. ಹೇಗೆ ಬಿಡಲಿ ಕರ್ಣ, ಹೇಗೆ ಬಿಡಲಿ? ಲೋಕೈಕ ವೀರನಾದ ನೀನೇ ಆ ದುರ್ಯೋಧನನ ಜೊತೆ ಸೇರಿ ನನ್ನ ಪಾಂಡವರಲ್ಲಿ ಹಗೆ ಸಾಧಿಸುತ್ತಿರುವಾಗ ಈ ನಿನ್ನ ತಾಯಿ ಹೆಸರು ಪಡೆದಿರಲು ಸಾಧ್ಯವೇ ಕಂದ? ಕನ್ನ, ಪಾಂಡವರೊಡನೆ ಕೂಡಿ ಬಾಳುವ ಇಚ್ಛೆ ಇಲ್ಲದಿದ್ದರೂ ಚಿಂತೆ ಇಲ್ಲ, ಬಿಟ್ಟು ಬಿಡು. ಆದರೆ ನಾಳಿನ ಯುದ್ಧದಲ್ಲಾದರೂ ಪರಾತ್ಮಕನಾಗಿಬಿಡು. ಅಮ್ಮ, ಈ ಕಣ್ಣನಂತಹ ನೀಚನಲ್ಲ ತಾಯಿ.
ಪೌರುಷವಿರುವವರೆಗೂ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ಹೋರಾಡಿ ಮಡಿಯುವನು. ಅಮ್ಮ, ಆತನು ನನ್ನ ಮೇಲಿಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ. ನಿನ್ನ ಸಹಿತ ಇಡೀ ಪ್ರಪಂಚವೇ ನನ್ನನ್ನು ಸೂತ ನೀಚ ಹೀನ ಕುಲದವನ್ನು ದೂಡಿಬಿಟ್ಟಿದ್ದಾಗ ಬಹು ಮನ್ನಣೆಯಿಂದ ಪ್ರೀತಿಯಿಂದ ಆಧರಿಸಿದನಲ್ಲವೇ. ಕುಲಹೀನನಾದ ನನ್ನನ್ನು ಉದ್ಧಾರ ಮಾಡಿ ಅಂಗರಾಜ್ಯಕ್ಕೆ ಪಟ್ಟಾಭಿಷಕ್ತನನ್ನಾಗಿ ಮಾಡಲಿಲ್ಲವೇ. ತನ್ನ ಪ್ರಾಣದಂತೆ ಹೃದಯದ ಸಖನಂತೆ ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ? ಸರ್ವದಾ ಆಗಲಾರದು. ನಾನು ಪರಮುಖನಾಗಲಾರ್ತ. ಹೋಗಲಿ ಕಂದ, ನಾಳಿನ ಯುದ್ಧ ಭೂಮಿಯಲ್ಲಿ ನನ್ನ ಪಾಂಡವರೇನಾದ್ರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ. ನನ್ನ ಪಾಂಡವರನ್ನು ನನಗೆ ಉಳಿಸಿಕೊಡು ಕರ್ಣ. ನಿನ್ನ ತಮ್ಮಂದಿರನ್ನು ನನಗೆ ಉಳಿಸಿಕೊಡು. ಆಗಲಿ ತಾಯಿ, ಆಗಲಿ. ಯಾರನ್ನಾದರೂ ಉಳಿಸುವೆನು, ಆದರೆ ನನ್ನ ಪರಮವೈರಿಯಾದ ಅರ್ಜುನನು ಮತ್ತೆ ಉಳಿಸಲಾರ್ತಾಯಿ. ಏಕೆ ಅರ್ಜುನನ ಮೇಲೆ ನಿನಗೇಕಪ್ಪ ಇಷ್ಟೊಂದು ಕೋಪ ಆವೇಶ? ಅಮ್ಮ, ಆತೊಡನೆ ಹೋರಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷ ಪಟ್ಟರಲ್ಲವೇ, ಆಗ ನನ್ನ ಜನ್ಮ ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನವಿದೆ. ನನ್ನಿಂದ ಅರ್ಜುನನೇ ಹತನಾದರು ಅಥವಾ ಅರ್ಜುನನಿಂದ ನಾನೇ ಹತನಾದರು ನಿನಗೈವರು ಮಕ್ಕಳು ಉಳಿದೇ ಉಳಿಯುವರು. ಬಿಡು ತಾಯಿ ನಿನ್ನ ಮನದ ವ್ಯಥೆಯನ್ನು. ಹೋಗಲಿ ಬಿಡುಕಲ್ಲ. ಆಯುಷಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳುವರು. ಅದೇ ಅದೇ ಹೆತ್ತ ಹೊಟ್ಟೆಗೆ ಸಂತೋಷ ಕರ್ಣ. ಅಮ್ಮ, ಕಟ್ಟ ಕಡೆಯದಾಗಿ ಈ ನಿನ್ನ ಹೆತ್ತ ಮಾತೆಯ ಒಂದು ಮಾತನ್ನಾದ್ರೂ ನೆರವೇರಿಸಿಕೊಡುವೆಯ? ಅದೇನು ಹೇಳುತ್ತಾಯಿ? ಸಂತೋಷದಿಂದ ನಡೆಸಿಕೊಡುವೆನು. ಸತ್ಯವಾಗಿ ನೆರವೇರಿಸಿಕೊಡುವೆಯ ಕರ್ಣ? ಅಮ್ಮ, ಜನನಿ ನಿನ್ನ ಮಗನಿವನು ಖುಷಿಯಾಡುವನೇನು. ಅಮ್ಮ, ಜನನಿ ನಿನ್ನ ಮಗನಿವನು ಖುಷಿಯಾಡುವನೇನು. ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಭಾಸ್ಕರನು. ಅಮ್ಮ, ಮಾತೆಯ ನುಡಿಗೆ ಉಸಿಯಾಡಿದರೆ ಮೆಚ್ಚುವನೇ ಭಾಸ್ಕರನು. ಅಮ್ಮ, ಇಂತಾದರೂ ಸರಿ ನಡೆಯಿಸುವೆನು ನಿನ್ನ ನುಡಿಯ. ಹೌದು ತಾಯಿ, ಇಂತಾದರೂ ಸರಿ ನಡೆಯಿಸುವೆನು ನಿನ್ನ ನುಡಿಯ. ಧರ್ಮದಾಡೆ ಧರ್ಮದ ನಾಡೆ ನಿನ್ನಿ ಪಾದ ಕಮಲದಾಡೆ ಜನನಿ.
ಸುಯೋಧನ ಅಮ್ಮ, ಎಂತಹ ಮಾತನ್ನು ಕೇಳಿಬಿಟ್ಟೆ ತಾಯಿ. ಸುಯೋಧನ, ಈಗಲೀಗ ನೀನು ಕೆಟ್ಟೆ. ಅಷ್ಟ ದಿಕ್ಪಾಲಕರೇ, ಮನುಮುನಿಗಳೇ, ಸೂರ್ಯ ಚಂದ್ರಾದಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಇಂದನು ಮೋಸದಿಂದ ನನ್ನ ಕವಚವನ್ನು ಅಪಹರಿಸಿದನು. ಅವನ ದುರಾದೃಷ್ಟಕ್ಕೆ ಸರಿಯಾಗಿ ವಿದುರನು ಸರ್ವೋತ್ತಮವಾದ ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನಾದರೂ ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡರು. ಈಗ ಎತ್ತ ಮಾತೆಯಾದ ನೀನು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ದಾನವನ್ನು ಪಡೆದಿರು. ಆಗಲಿ ತಾಯಿ. ದೈವ ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿದೆ, ಮಾಡಲಿ. ಪೌರುಷವಿರುವವರೆಗೂ ಹೋರಾಡಿ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿಯೇ ಮಡಿಯುವೆನು. ಉಳಿದದ್ದು ದೈವೆತ್ತಿ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ಇನ್ನು ಈ ಯುದ್ಧದಲ್ಲಿ ನಮಗೆ ಭಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿದ್ದಾಯಿ. ಕುಮಾರ, ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲವೇ? ಅಮ್ಮ, ಎತ್ತ ತಾಯಿಯ ಒಂದು ಮಾತನ್ನು ನಡೆಸಿಕೊಡಲಾಗದ ಕಡು ಪಾಪಿ ಎಂದು ಭಾವಿಸಿದೆಯಾ ಈ ಕರ್ಣನನ್ನು? ಸಂದೇಹ ಬಿಡಬೇಡ ತಾಯಿ. ಅಮ್ಮ, ಅಮ್ಮ, ಕರ್ಣ, ಹೀಗೆ ಬಾ ತಾಯಿ. ಹೆತ್ತ ತಾಯಿಯ ಪ್ರಥಮ ದರ್ಶನವಿಂದಾಯಿತು. ಪುನಃ ನಿನ್ನನ್ನು ನೋಡುವ ಭಾಗ್ಯವು ಲಭಿಸುವುದೋ ಇಲ್ಲವೋ? ಅಮ್ಮ, ಕೊನೆಯದಾಗಿ ಈ ಕಣ್ಣನ ಒಂದು ಮಾತು ನಡೆಸಿಕೊಡಬೇಕೆಂದು ನಿನ್ನಲ್ಲಿ ಬೇಡಿಕೊಳ್ಳುವೆನು ಜನನಿ. ಹೇಳು ಕಂದ, ಕೃಷ್ಣನ ಪಾದ ಸಾಕ್ಷಿಯಾಗಿ ನೆರವೇರಿಸಿಕೊಡ್ತೇನೆ. ಅಮ್ಮ, ಅಮ್ಮ, ಹೇಳು ಕಂದ. ಈ ಯುದ್ಧವು ಮುಗಿಯುವವರೆಗೂ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರನ್ನೇ ತಿಳಿಸಬೇಡ ತಾಯಿ. ಕುಮಾರ, ದೈವವಶಾತ್ ನಾನೇನಾದರೂ ಈ ಯುದ್ಧದಲ್ಲಿ ಮಡಿದರೆ ಸತ್ಯಸಂಧನ ಧರ್ಮರಾಯನ ಕೈಯಲ್ಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ನಿನ್ನಲ್ಲಿ ಬೇಡಿಕೊಳ್ಳುವೆನು ಜನನಿ, ಬೇಡಿಕೊಳ್ಳುವೆನು. ಎಂತ ಸಂಕಟ ನಾಶಗಳಿಂದ ಸಾಮ್ರಾಜ್ಯ ಉಳಿಯೋದಾದರೆ ಅಂತ ಸಾಮ್ರಾಜ್ಯ ನಿಲ್ಲದಾಗಲಿ, ನಿಲ್ಲದಾಗೆ ಹೋಗಲಿ. ಅಮ್ಮ, ಅಮ್ಮ, ನಿನ್ನ ಮೊಗವನು ಯುಗದಿ ಕಾಣಲಾಗುವುದೆಯಲ್ಲ. ಅಮ್ಮ, ಅಮ್ಮ, ತಾಯಿ. ಅಮ್ಮ, ನಿಲ್ಲ ಮೊಗವನು ಯುಗದಿ ಕಾಣಲಾಗುವುದೆಯೆಂದು. ಅಮ್ಮ, ನಿಲ್ಲ ಮೊಗವನು ಯುಗದಿ ಕಾಣಲಾಗುವುದೆಯೆಂದು. ಬಗೆ ಬಗೆಯೊಳು ಕಣ್ಣೀರ ಕರು. ಅಮ್ಮ, ಬಗೆ ಬಗೆಯೊಳು ನೊಂದು ಕಣ್ಣೀರ ಕಣ್ಣು. ಅಮ್ಮ, ಹೋಗಿ ಬರುವೆಯಾ? ಅಮ್ಮ, ಹೋಗಿ ಬರುವೆಯಾ? ಹೋಗಿ ಬರುವೆಯಾ? ಅಮ್ಮ,
ಪ್ರಪಂಚದಲ್ಲಿ ದೈವಾನುಕೂಲವಿಲ್ಲದವನು ಬದುಕಿದ್ದರೂ ವ್ಯರ್ಥವೇ. ಹೇ ವಿಧಿ, ಐವರ ಹಿರಿಯನಾಗಿ ಬಾಳುವ ಯೋಗವಿದ್ದರೂ ನನ್ನನ್ನು ವಂಚಿಸಿದೆ. ಈ ಕಣ್ಣನ ಬಾಳಿನಲ್ಲಿ ವಿಕಟ ಅಟ್ಟಹಾಸವನ್ನೇ ಸೃಷ್ಟಿಸಿದೆ. ಹೇ ವಿಧಾತ, ಹೇ ವಿಧಾತ, ನಿನ್ನ ಲೀಲೆ ಅಮೋಘವಾದುದು, ನಿನ್ನ ಲೀಲೆ ಅಮೋಘವಾದುದು. ವಿಧಾತನ ನಾಟಕ ಬಲ್ಲವರಾರೋ, ಮಾನವ ಜೀವ ಅಂಧಕಾರ ಎಲ್ಲ ಮಾಯೆ ಮಾಯಾ ಜಾಲ. ಹೇ ಪರಮಾತ್ಮ, ಗತಿಯೀನಾದ ಜಗದಿ ವಿಧಿಗೈದ ಮೋಸದಿಂದ, ಗತಿಯೀನಾದ ಜಗದಿ ವಿಧಿಗೈದ ಮೋಸದಿಂದ. ಹೇ ಪರಮಾತ್ಮ ಕೃಷ್ಣ, ಎನ್ನಯ ಬಾಳೆ ಕಣ್ಣೀರು ಜಗದಿ, ಎನ್ನಯ ಬಾಳೆ ಕಣ್ಣೀರು ಜಗದಿ, ಪಾಲಿಪರಾರೋ ದೀನನ ದಯದಿ. ಎನ್ನಯ ಬಾಳೆ ಕಣ್ಣೀರು ಜಗದಿ, ಪಾಲಿಪರಾರೋ ದೀನನ ದಯದಿ. ಕೊನೆಗಾಣಿಸಯ್ಯ ಕರ್ಮದ ಬಂಧನ. ಹೇ ವಾಸುದೇವ, ಕೊನೆಗಾಣಿಸಯ್ಯ ಕರ್ಮದ ಬಂಧನ. ದಾರಿಯ ಕಾಣದ ಅಂದನ ತರನಾದ, ದಾರಿಯ ಕಾಣದ ಅಂದನ ತರನ. ಗತಿಹೀನನಾದೆ ಜಗದಿ ವಿಧಿಗೈದ ಮೋಸದಿಂದ, ಗತಿಹೀನನಾದೆ ಜಗದಿ ಕಣ್ಣೀ